हेलो डियर स्टूडेंट्स, इंपॉर्टेंट टॉपिक दैट इज आरटीआई एंड पीआईएल. आरटीआई राइट टू इंफॉर्मेशन एक्ट एंड पीआईएल स्टैंड्स फॉर पब्लिक इंटरेस्ट लिटिगेशन. फर्स्ट लेट अस फोकस ऑन आरटीआई एक्ट. सो इन जनरली दिस आरटीआई इज द राइट टू इंफॉर्मेशन. इट इज एन एक्ट which you know helps all Indian citizens to seek information from public authorities. So these public authorities, that means which are the public authorities where we can seek for information, they are central state, local government, parliament, judiciary, police, etc. These are the public authorities where Indian citizens can seek for information under the Right to Information Act. Okay, so this you can see under Right to Information Act, you know, citizen can ask a question to seek information, take copies of official documents, and also inspect government work and its progress. This RTI has, you know, helped all the citizen to aware of the functioning of the government machinery. That is why this right is very important for every citizen. Okay, now let's look at the introduction part of the RTI Act, Right to Information Act. Introduction. Right to information is a fundamental right. ಇದು ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿದೆ. And around 70 states in the world have enacted right to information laws. Information kept under the custody of public institutions is public information. So hence, all the people have every right to get the information from the public authorities, or they have the right to, you know, seek for information which is related to the public authorities. Now, Universal Declaration of Human Rights, International Covenant on Civil and Political Rights, and Universal Declaration on Democracy accepted the importance of the freedom of information. So the Supreme Court of India has also interpreted Article 19(1) of the Constitution, which upholds freedom of speech, and that you know that Article 19 stands for freedom of speech and expression, which imply the right to receive and impart information. RTI Act is a landmark legislation of Indian Parliament for the enhancement of democracy, human rights, transparency, accountability and good governance. ಈಗ ನಾವು ಕನ್ನಡದಲ್ಲಿ ಮಾಹಿತಿ ಹಕ್ಕು ಅಂತ ಹೇಳ್ತೇವೆ. ಈ ಮಾಹಿತಿ ಹಕ್ಕು ಕಾಯಿದೆ ಎನ್ನುವುದೇನಿದೆಯೋ ಅದೊಂದು ಮೂಲಭೂತ ಹಕ್ಕು, ನಾನು ಈಗಾಗಲೇ ತಿಳಿಸಿದೆ ನಿಮಗೆ. ಹಾಗಾಗಿ ಪ್ರಪಂಚದ ಅನೇಕ ರಾಷ್ಟ್ರಗಳು ಅದಕ್ಕಾಗಿ ಶಾಸನವನ್ನು ಸಹ ಇಂದು ರೂಪಿಸಿವೆ. ಈಗ ಸಾರ್ವಜನಿಕ ಸಂಸ್ಥೆಗಳ ವಶದಲ್ಲಿರುವಂತಹ ಮಾಹಿತಿಯು ಸಾರ್ವಜನಿಕ ಸ್ವತ್ತಾಗಿದೆ. ಹಾಗಾಗಿ ಅದನ್ನು ಪಡೆಯುವ ಹಕ್ಕು ನಮ್ಮೆಲ್ಲರದು ಸಹ ಅಲ್ವಾ, ಪ್ರತಿಯೊಬ್ಬ ನಾಗರಿಕನ ಹಕ್ಕು ಅದು. ಹಾಗಾಗಿ ಮಾನವ ಹಕ್ಕುಗಳ ಜಾಗತಿಕ ಘೋಷಣೆ ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳ ಅಂತಾರಾಷ್ಟ್ರೀಯ ಒಪ್ಪಂದ ಮತ್ತು ಪ್ರಜಾಪ್ರಭುತ್ವದ ಬಗೆಗಿನ ವಿಶ್ವ ಘೋಷಣೆ ಮುಂತಾದವುಗಳು ಮಾಹಿತಿ ಹಕ್ಕಿನ ಮಹತ್ವವನ್ನು ಒಪ್ಪಿಕೊಂಡಿವೆ. ಯಾವುದೆಲ್ಲ? ಮಾನವ ಹಕ್ಕುಗಳ ಜಾಗತಿಕ ಘೋಷಣೆ, ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳ ಅಂತಾರಾಷ್ಟ್ರೀಯ ಒಪ್ಪಂದ ಮತ್ತು ಪ್ರಜಾಪ್ರಭುತ್ವದ ಬಗೆಗಿನ ಘೋಷಣೆ ಮುಂತಾದವುಗಳು ಮಾಹಿತಿ ಹಕ್ಕಿನ ಮಹತ್ವವನ್ನು ಒಪ್ಪಿಕೊಂಡಿವೆ. ನಮ್ಮ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಕೂಡ ಸಂವಿಧಾನದ ವಿಧಿ 19(1) ಪ್ರತಿಪಾದಿಸಲ್ಪಟ್ಟ, ಅಂದರೆ 19(1) ನಿಮಗೆ ಗೊತ್ತಿರುವ ಹಾಗೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿದಿದೆ ಮತ್ತು ಜನರ ವಾಕ್ ಮತ್ತು ಅಭಿವೃದ್ಧಿ ಸ್ವಾತಂತ್ರ್ಯಕ್ಕೆ ಇಂಪಾರ್ಟೆನ್ಸನ್ನು ನಮ್ಮ ಪ್ರಜಾಪ್ರಭುತ್ವ ಸಿಸ್ಟಮಲ್ಲಿ ಕೊಟ್ಟಿರುವುದನ್ನು ನೀವು ಕಾಣಿರ್ತೀರ. ಹಾಗಾಗಿ ಅದರಂತೆ ಪ್ರತಿಯೊಬ್ಬರಿಗೂ ಸಹ ಏನು ಮಾಹಿತಿಯನ್ನು ಪಡೆಯುವ ಮತ್ತು ಮಾಹಿತಿಯನ್ನು ತಿಳಿಸುವ ಹಕ್ಕಿದೆ. ಭಾರತದ ಸಂಸತ್ತು ರೂಪಿಸಿದ ಮಾಹಿತಿ ಹಕ್ಕು ಶಾಸನ ಏನಿದೆಯೋ ಅದು ಪ್ರಜಾಪ್ರಭುತ್ವ ಆಗಿರಬಹುದು, ಮಾನವ ಹಕ್ಕು ಆಗಿರಬಹುದು, ಆಡಳಿತದ ಉತ್ತರಾದಾಯಿತ್ವ, ಪಾರದರ್ಶಕತೆ ಮತ್ತು ಉತ್ತಮ ಆಡಳಿತದ ಬೆಳವಣಿಗೆಗೆ ಸಹಕಾರಿಯಾಗ್ತದೆ. ಇದು ಸರ್ಕಾರದಲ್ಲಿ ಯಾವುದೆಲ್ಲ ಸರ್ಕಾರದಲ್ಲಿ ಶಾಸನದ ಪ್ರಜಾಪ್ರಭುತ್ವ
ಮಾನವ ಹಕ್ಕು, ಆಡಳಿತದ ಉತ್ತರದಾಯಿತ್ವ, ಪಾರದರ್ಶಕತೆ ಮತ್ತು ಉತ್ತಮ ಆಡಳಿತದ ಬೆಳವಣಿಗೆಗೆ ಈ ಮಾಹಿತಿ ಹಕ್ಕು ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತದೆ. ಅಷ್ಟೇ ಅಲ್ಲದೆ ಅದು ಸಹಕಾರಿಯೂ ಕೂಡ ಹೌದು. ಈಗ ನಾವು ಮಾಹಿತಿ ಹಕ್ಕಿನ ಅರ್ಥವನ್ನು ತಿಳಿದುಕೊಳ್ಳುವ. ದ ಮೀನಿಂಗ್ ಆಫ್ RTI. ರೈಟ್ ಟು ಇನ್ಫಾರ್ಮೇಷನ್ ಈಸ್ ಆನ್ ಎಸೆನ್ಷಿಯಲ್ ರೈಟ್ ಆಫ್ ಎವ್ರಿ ಪರ್ಸನ್. The free to flow information and idea lies at the heart of the existence and continuation of democracy. Different terms have been used for this right, that is freedom of information, access to information, and also it is known as right to know. ಓಕೆ, ಮಾಹಿತಿ ಹಕ್ಕು ಎನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅಗತ್ಯವಾಗಿರುವಂಥ ಒಂದು ಅಂಶವಾಗಿದೆ. ಈ ಮಾಹಿತಿ ಮತ್ತು ಅಭಿಪ್ರಾಯಗಳ ಮೂಲಕ, ಮಾಹಿತಿ ಅಂದರೆ ಇನ್ಫಾರ್ಮೇಷನ್, ಮತ್ತು ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ಒಪಿನಿಯನ್ಸ್ಗಳನ್ನು ಮುಕ್ತವಾಗಿ ಒಂದು ತಿಳಿಸುವಂತಹ ಅಥವಾ ವ್ಯಕ್ತಪಡಿಸುವಂತಹ ಅಧಿಕಾರ ನಮಗೆ ಪ್ರಜಾಪ್ರಭುತ್ವದಲ್ಲಿದ್ದು ಅದು ಪ್ರಜಾಪ್ರಭುತ್ವದ ಮೂಲಾಧಾರವಾಗಿದೆ. ಇಂದು ಈ ಕಾನೂನು ಲಕ್ಷಾಂತರ ಹೃದಯಗಳನ್ನು ಉದ್ದೀಪನಗೊಳಿಸುವುದಷ್ಟೇ ಅಲ್ಲದೆ ಸಾವಿರಾರು ಜನರಿಗೆ ನ್ಯಾಯವನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾ ಇವೆ. ಈ ಹಕ್ಕು ಏನಿದೆಯೋ ಅದು ಮಾಹಿತಿ ಸ್ವಾತಂತ್ರ್ಯ, ಮಾಹಿತಿಯ ಈ ಹಕ್ಕನ್ನು ಯಾವುದೆಲ್ಲ ಹೆಸರುಗಳಿಂದ ಕರೀತಾರೆ, ಒಂದು ಮಾಹಿತಿ ಸ್ವಾತಂತ್ರ್ಯ ಅಂತ ಹೇಳ್ತಾರೆ, ಮಾಹಿತಿಯ ಬಾಗಿಲು ಅಂತ ಹೇಳ್ತಾರೆ, ಮತ್ತೊಂದು ಮಾಹಿತಿಗಳನ್ನು ತಿಳಿಯುವ ಹಕ್ಕು ಎಲ್ಲರಿಗೂ ಇರುವುದರಿಂದಾಗಿ ಅದನ್ನು ಮಾಹಿತಿಯನ್ನು ತಿಳ್ಕೊಳ್ಳುವ ಹಕ್ಕು ಎಂಬುದಾಗಿ ಈ ಒಂದು ಮಾಹಿತಿ ಹಕ್ಕನ್ನು ನಾವು ಡಿಸ್ಕ್ರೈಬ್ ಮಾಡ್ತೇವೆ. ಈಗ ನೆಕ್ಸ್ಟಲ್ಲಿ ನೋಡೋದಾದರೆ RTI ಇನ್ಕ್ಲೂಡ್ಸ್ 3 ಇಂಪಾರ್ಟೆಂಟ್ ಪ್ರಿನ್ಸಿಪಲ್ಸ್. ಈ RTIನ ತತ್ವಗಳು ಯಾವುದ್ಯಾವುದು? ಒಂದನೇದಾಗಿ, ದ ಫಸ್ಟ್ ಒನ್, The right of the public to request access to information concerning their government's activities. ಅಂದರೆ ಸರಕಾರದ ಚಟುವಟಿಕೆಗಳೇನಿದೆಯೋ ಅವುಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಪಡೆಯಲು ಸಾರ್ವಜನಿಕರು ಮನವಿ ಸಲ್ಲಿಸುವ ಹಕ್ಕು. ಓಕೆ, ದ ನೆಕ್ಸ್ಟ್ ಒನ್, ದ ಕರೆಸ್ಪಾಂಡಿಂಗ್ ಡ್ಯೂಟಿ ಆಫ್ ದ ಗೌರ್ಮೆಂಟ್ ಟು ಮೀಟ್ ಅ ರಿಕ್ವೆಸ್ಟ್ ಆಕ್ಸೆಪ್ಟ್ ವೇರ್ ದ ಎಕ್ಸ್ಟೆನ್ಷನ್ಸ್ ಅಪ್ಲೈ. ನಿಷೇಧಿಸಲ್ಪಟ್ಟ ವಿಷಯಗಳ ಹೊರತಾಗಿ ಜನರಿಗೆ ಏನು ಮಾಡಬೇಕು? ಸರ್ಕಾರ ಉಳಿದ ಎಲ್ಲ ಮಾಹಿತಿಗಳನ್ನು, ಮನವಿಗಳನ್ನು ಪುರಸ್ಕರಿಸುವಂತಹ ಸರ್ಕಾರದ ಕರ್ತವ್ಯ. ಜನರಿಗೆ ನೀಡಬೇಕಾದ ಮಾಹಿತಿಗಳನ್ನು ನೀಡಿ ಮತ್ತು ಜನರು ಸಲ್ಲಿಸುವಂತಹ ಮನವಿಗಳನ್ನು ಏನು ಮಾಡುವಂಥದ್ದು? ಸ್ವೀಕರಿಸಿ ಅವುಗಳಿಗೆ ಉತ್ತರವನ್ನು ನೀಡುವಂತಹ ಸರ್ಕಾರದ ಕರ್ತವ್ಯದ ಬಗ್ಗೆ ಈ ಮಾಹಿತಿ ಹಕ್ಕು ತಿಳಿಸ್ತದೆ. Even if there is absence of a request, the government has the supplementary duty to provide certain key information proactively. ಜನರ ಕೇಳಿಕೆ ಇರದಿದ್ದರೂ ಸರ್ಕಾರವೇ ಕೆಲವೊಂದು ಪ್ರಮುಖ ಮಾಹಿತಿಗಳನ್ನು ಸಾರ್ವಜನಿಕರ ಸಲುವಾಗಿ ನೀಡಬೇಕಾಗಿದೆ, ವಿಚ್ ಇಸ್ ವೆರಿ ಇಂಪಾರ್ಟೆಂಟ್. ಇದು ಅವರ ಹಕ್ಕು ಕೂಡ ಹೌದು, ಮತ್ತು ಅವರು ಅದನ್ನು ತಿಳ್ಕೊಳ್ಳಲೇಬೇಕು ಎನ್ನುವಂತಹ ಒಂದು ದೃಷ್ಟಿಯಿಂದ ಏನು ಮಾಡಬೇಕು? ಸರ್ಕಾರ ತನ್ನಿಂದ ಎಷ್ಟು ಮಾಹಿತಿಗಳನ್ನು ಒದಗಿಸಲಾಗ್ತದೆಯೋ ಜನರಿಗೆ, ಅಷ್ಟು ಮಾಹಿತಿಯನ್ನು ಜನರಿಗೆ ಒದಗಿಸಬೇಕೆಂಬುದೇ ಈ ಒಂದು ಕಾಯ್ದೆಯೇನು ಕರ್ತವ್ಯವಾಗಿದೆ ಅಥವಾ ಕಾಯ್ದೆಯೇ ತಿಳಿಸುತ್ತದೆ. ಈಗ ಬ್ಯಾಕ್ಗ್ರೌಂಡ್ ನೋಡೋದಾದರೆ, ಇನ್ 1948 ದ UN ಜನರಲ್ ಅಸೆಂಬ್ಲಿ ಅಡಾಪ್ಟೆಡ್ ದ ಯೂನಿವರ್ಸಲ್ ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸ್ ವಿಚ್ ಗ್ಯಾರಂಟೀಸ್ ಫ್ರೀಡಮ್ ಆಫ್ ಒಪಿನಿಯನ್ ಆ್ಯಂಡ್ ಎಕ್ಸ್ಪ್ರೆಷನ್. ಅಕಾರ್ಡಿಂಗ್ ಟು ಇಟ್, ಎವ್ರಿ ಒನ್ ಹ್ಯಾಸ್ ದ ರೈಟ್ ಟು ಫ್ರೀಡಮ್ ಆಫ್ ಒಪಿನಿಯನ್ ಎಕ್ಸ್ಪ್ರೆಷನ್. This right includes freedom to hold opinions without interference and to seek, receive, and impart information and ideas through any media and regardless of frontiers. The International Covenant on Civil and Political Rights was adopted by the General Assembly in 1966. ಏನು ಮಾಡ್ತದೆ ಅಂದರೆ, ವಿಶ್ವಸಂಸ್ಥೆಯಲ್ಲಿ ಇದನ್ನು ಯಾವಾಗ ಅಡಾಪ್ಟ್ ಮಾಡಲಾಯಿತು? ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ 1948 ಮಾನವ ಹಕ್ಕುಗಳ ಜಾಗತಿಕ ಘೋಷಣೆಯನ್ನು ಹೊರಡಿಸಿದ್ದು. ಅದೇನು ಮಾಡ್ತದೆ ಅಂದರೆ, ಜನರ ಅಭಿಪ್ರಾಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಪ್ರತಿಪಾದಿಸ್ತದೆ. ಅದರಂತೆ ಪ್ರತಿಯೊಬ್ಬನಿಗೂ ಸಹ ಅಭಿಪ್ರಾಯವನ್ನು ಹೊಂದುವ ಮತ್ತು ವ್ಯಕ್ತಪಡಿಸುವ ಸ್ವಾತಂತ್ರ್ಯವಿದ್ದು, ಅದೇ ರೀತಿ ಸೀಮಾಂತೀತವಾಗಿ ಯಾವುದೇ ಮಾಧ್ಯಮಗಳ ಮೂಲಕ ಜನರು ಮಾಹಿತಿಗಳನ್ನು ಮತ್ತು ಅಭಿಪ್ರಾಯಗಳನ್ನು ಕೇಳುವ ಮತ್ತು ಪಡೆದುಕೊಳ್ಳುವ ಮತ್ತು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯವೂ ಸಹ ಇದರಲ್ಲಿ ಒಳಗೊಂಡಿದೆ. ಅಷ್ಟೇ ಅಲ್ಲದೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ 1966 ನಾಗರಿಕ ಮತ್ತು ರಾಜಕೀಯ ಒಡಂಬಡಿಕೆಯನ್ನು ಸಹ ಕೂಡ ರೂಪಿಸಿದೆ. ಇನ್ನು ಈ ಒಡಂಬಡಿಕೆ ಏನನ್ನೆಲ್ಲ ಇನ್ಕ್ಲೂಡ್ ಮಾಡಿವೆ, ಏನನ್ನೆಲ್ಲ ಗ್ಯಾರಂಟಿ ಮಾಡ್ತವೆ? ಒಂದನೇದಾಗಿ, ಎವ್ರಿ ಒನ್ ಶಲ್ ಹ್ಯಾವ್ ದ ರೈಟ್ ಟು ಫ್ರೀಡಮ್ ಆಫ್ ಒಪಿನಿಯನ್. ಪ್ರತಿಯೊಬ್ಬನಿಗೂ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂತಹ ಸ್ವಾತಂತ್ರ್ಯದ ಹಕ್ಕಿದೆ ಎಂದು ತಿಳಿಸ್ತದೆ. ದ ಸೆಕೆಂಡ್ ಒನ್, ಎವ್ರಿ ಒನ್ ಶಲ್ ಹ್ಯಾವ್ ದ ರೈಟ್ ಟು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್. ದಿಸ್ ರೈಟ್ ಶಲ್ ಇನ್ಕ್ಲೂಡ್ ದ ಫ್ರೀಡಮ್ ಟು ಸೀಕ್, ರಿಸೀವ್ ಆ್ಯಂಡ್ ಇಂಪಾರ್ಟ್ ಇನ್ಫಾರ್ಮೇಷನ್
of all kinds regardless of frontiers, either orally, in writing or in print, in the form of art or through any media of his choice. ಅಂದರೆ ಪ್ರತಿಯೊಬ್ಬನಿಗೂ ಸಹ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿದೆ. ಇದರ ಜೊತೆಗೆ ವ್ಯಕ್ತಿ ಏನು ಮಾಡ್ಬೋದಂದರೆ ತನ್ನ ಆಯ್ಕೆಯ ಮಾಧ್ಯಮದ ಮೂಲಕ ಯಾವುದೇ ಭೌಗೋಳಿಕ ಗಡಿ ಇಲ್ಲದೆ ಮೌಖಿಕವಾಗಿ, ಲಿಖಿತವಾಗಿ ಅಥವಾ ಮುದ್ರಣದ ಮೂಲಕ, ಮಾಧ್ಯಮದ ಮೂಲಕ ಮಾಹಿತಿಯನ್ನು ಕೇಳುವ, ಪಡೆಯುವ ಮತ್ತು ಮಾಹಿತಿಯನ್ನು ಕೊಡುವ ಹಕ್ಕು. ಎಕ್ಸಸೈಸ್ ಆಫ್ ದ ರೈಟ್ಸ್ ಕ್ಯಾರೀಸ್ ವಿತ್ ಇಟ್ ಸ್ಪೆಷಲ್ ಡ್ಯೂಟೀಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್. ಯು ನೋ, ಇಟ್ ಮೇ ದೇರ್ಫೋರ್ ಬಿ ಸಬ್ಜೆಕ್ಟ್ ಟು ಸರ್ಟನ್ ರಿಸ್ಟ್ರಿಕ್ಷನ್ಸ್, ಬಟ್ ದೀಸ್ ಶಾಲ್ ಓನ್ಲಿ ಬಿ ಸಚ್ ಆಸ್ ಆರ್ ಪ್ರೊವೈಡೆಡ್ ಬೈ ಲಾ ಆ್ಯಂಡ್ ಆರ್ ನೆಸೆಸರಿ. ಏನು ಮಾಡುವಂಥದ್ದು, ಈ ಹಕ್ಕಿನ ಚಲಾವಣೆಯಲ್ಲಿ ಕೆಲವು ವಿಶೇಷ ಕರ್ತವ್ಯಗಳು ಮತ್ತು ಹೊಣೆಗಾರಿಕೆಯು ಸೇರಿವೆ. ಹಾಗಾಗಿ ಅದು ಕೆಲವು ನಿರ್ಬಂಧನೆಗಳಿಗೂ ಸಹ ಒಳಪಡಬಹುದು. ಆದರೆ ಈ ನಿರ್ಬಂಧನೆಗಳು ಆಯಾ ದೇಶದ ಕಾನೂನಿನ ಪರಿಮಿತಿಯೊಳಗಡೆ ಮತ್ತು ಅವುಗಳ ಅಗತ್ಯಕ್ಕೆ ಅನುಸಾರವಾಗಿ ಇರುತ್ತವೆ. ಈಗ ಇನ್ 1993 ದ ಯು ಎನ್ ಕಮಿಷನ್ ಆನ್ ಹ್ಯೂಮನ್ ರೈಟ್ಸ್ ಎಸ್ಟಾಬ್ಲಿಷ್ ದ ಆಫೀಸ್ ಆಫ್ ಯು ಎನ್ ಸ್ಪೆಷಲ್ ರಿಪೋರ್ಟರ್ ಆ್ಯಂಡ್ ಫ್ರೀಡಮ್ ಆಫ್ ಒಪಿನಿಯನ್ ಆ್ಯಂಡ್ ಎಕ್ಸ್ಪ್ರೆಷನ್. ಏನಾಯ್ತಂದರೆ, ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಆಯೋಗ 1993 ಅಭಿಪ್ರಾಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಒಮ್ಮತವು ಮೂಡಿಸಲು ವಿಶೇಷ ಕಚೇರಿಯನ್ನು ಸ್ಥಾಪಿಸಿತ್ತು. ಹೀಗಾಗಿ ಮಾಹಿತಿ ಹಕ್ಕಿನ ಬಗ್ಗೆ ಕಾಯ್ದೆಗಳು ಅಸ್ತಿತ್ವದಲ್ಲಿದ್ದರೂ ಸಹ ಏನಾಗ್ತದೆ ಅಂದರೆ, ಕಳೆದ 10 ಹಲವಾರು ದೇಶಗಳು ಹೆಚ್ಚು ಪಾರದರ್ಶಕವಾಗಲು ಮತ್ತು ಮಾಹಿತಿಯನ್ನು ಪಡೆಯುವ ಶಾಸನ ರೂಪಿಸಲು ಒದ್ದಾಡುತ್ತವೆ. ಈಗ ಪಶ್ಚಿಮ ಯುರೋಪ್ನಲ್ಲಿ ಜರ್ಮನಿ ಮತ್ತು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಇನ್ನೂ ಆ ಬಗ್ಗೆ ಕಾಯ್ದೆಯನ್ನು ರೂಪಿಸಿಲ್ಲ. ಈಗ ಕೇಂದ್ರ ಮತ್ತು ಪೂರ್ವ ಯುರೋಪ್ನಲ್ಲಿ ಎಲ್ಲ ದೇಶಗಳು ಕೂಡ ಪ್ರಜಾಸತ್ತಾತ್ಮಕ ವ್ಯವಹಾರದ ಭಾಗವಾಗಿ ಮಾಹಿತಿ ಹಕ್ಕಿನ ಬಗ್ಗೆ ಶಾಸನವನ್ನು ರೂಪಿಸಿವೆ. ಹಾಗಾಗಿ ನಮ್ಮ ಏಷ್ಯಾದಲ್ಲಿ 10-15 ರಾಷ್ಟ್ರಗಳು ಈ ಬಗ್ಗೆ ಕಾನೂನನ್ನು ರೂಪಿಸಿವೆ ಅಥವಾ ರೂಪಿಸುವ ಪ್ರಕ್ರಿಯೆಯಲ್ಲೂ ಸಹ ತೊಡಗಿಕೊಂಡಿವೆ. ಅದೇ ರೀತಿ ನಮ್ಮ ಭಾರತದಲ್ಲಿ ಯಾವಾಗ ಅದನ್ನು ರೂಪಿಸಲಾಯಿತು ಅಂದರೆ 2005 ಅದನ್ನು ರೂಪಿಸಲಾಯಿತು. ನಾವೀಗ ಫಸ್ಟ್ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ನ ಮಹತ್ವವನ್ನು ತಿಳಿದುಕೊಳ್ಳುವ. See, the right to information allows individuals and groups to protect their rights. It guards against abuse, mismanagement and cut by public authorities. Andre, importance of right to information act. ದ ಫಸ್ಟ್ ಒನ್, ಈ ಹಕ್ಕು ಏನು ಮಾಡ್ತದೆ ಅಂದರೆ ವ್ಯಕ್ತಿಗಳಿಗೆ ಅಥವಾ ನಮಗೆ ಮತ್ತು ಸಂಘಟನೆಗಳಿಗೆ ಇರುವಂತಹ ಆರ್ಗನೈಸೇಷನ್ಸ್ಗಳಿಗೆ ತಮ್ಮ ಇತರ ಹಕ್ಕುಗಳನ್ನು ಮತ್ತು ಸ್ವಾತಂತ್ರ್ಯವನ್ನು ರಕ್ಷಿಸಲು ಸಹಕಾರಿಯಾಗಿವೆ. ಇನ್ನು ಸಾರ್ವಜನಿಕ ಅಧಿಕಾರಿಗಳಿಂದ ಆಡಳಿತದ ಬಗೆಗಿನ ದಾಖಲೆಗಳನ್ನು ಪಡೆಯುವ ಮೂಲಕ ಆಡಳಿತದಲ್ಲಿ ಅಕ್ರಮಗಳು, ಅದಕ್ಷತೆ ಮತ್ತು ಭ್ರಷ್ಟಾಚಾರ, ಅಧಿಕಾರದ ದುರುಪಯೋಗ, ಸಾರ್ವಜನಿಕ ಲೆಕ್ಕತಂತ್ರದಲ್ಲಿನ ವಂಚನೆಗಳಿಂದ ರಕ್ಷಣೆಯನ್ನು ಪಡೆಯಬಹುದು. ಓಕೆ, ನೆಕ್ಸ್ಟ್ ಒನ್, ರೈಟ್ ಟು ಇನ್ಫಾರ್ಮೇಷನ್ ಆಲ್ಸೋ ಅಲೌಸ್ ಗೌರ್ಮೆಂಟ್ ಒಫೀಷಿಯಲ್ಸ್ ಟು ಸರ್ವ್ ದ ಪೀಪಲ್. ಇನ್ಫಾರ್ಮೇಷನ್ ಬಿಲಾಂಗ್ಸ್ ಟು ದ ಪೀಪಲ್ ಆರ್ ಪಬ್ಲಿಕ್. ಸಿ, ಗೌರ್ಮೆಂಟಲ್ಲಿರುವಂತಹ ವಿಷಯಗಳು, ಇನ್ಫಾರ್ಮೇಷನ್, ಮಾಹಿತಿಗಳೇನಿದೆ ಅದು ಜನರಿಗೆ ಸೇರಬೇಕಾದ್ದು. ಹಾಗಾಗಿ ಅದನ್ನು ಯಾವುದೇ ರೀತಿಯಲ್ಲಿ ಸರಕಾರ ಮಾಹಿತಿಯನ್ನು ನೀಡದೆ ಜನರಿಂದ ಮುಚ್ಚಿಡುವ ಸಾಧ್ಯತೆಗಳು ಇಲ್ಲಿ ಬಹಳ ಕಡಿಮೆ. ಹಾಗಾಗಿ ಮಾಹಿತಿ ಹಕ್ಕು ಏನು ಮಾಡ್ತದೆ, ಜನರಿಗೆ ಸರಕಾರದಿಂದ ಯಾವ ರೀತಿಯಲ್ಲಿ ಮಾಹಿತಿಯನ್ನು ನೀಡಬೇಕು, ಹೇಗೆ ಯಾವ ಮಾಹಿತಿಯನ್ನು ನೀಡಬೇಕು, ಯಾವ ರೀತಿ ನೀಡಬೇಕು ಎಂಬುದರ ಬಗ್ಗೆ ಕಾನ್ಷಿಯಸ್ ಆಗಿ ಈ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟನ್ನು ಏನು ಜಾರಿಗೆ ತಂದು ಪ್ರತಿಯೊಬ್ಬ ಜನರಿಗೂ ಸಹ, ಪ್ರತಿಯೊಬ್ಬ ನಾಗರಿಕರಿಗೂ ಸಹ ಗೌರ್ಮೆಂಟಿಂದ ಯಾವುದೆಲ್ಲ ವಿಷಯಗಳನ್ನು ತಿಳ್ಕೊಳ್ಬೇಕು ಅವುಗಳನ್ನೆಲ್ಲ ಜನರಿಗೆ ಮುಟ್ಟಿಸುವಂತಹ ಕರ್ತವ್ಯವಾದ್ದು ಗೌರ್ಮೆಂಟ್ ಇದು. ಹಾಗಾಗಿ ಗೌರ್ಮೆಂಟ್ ಈ ಜವಾಬ್ದಾರಿಯನ್ನು ಹೊಂದಿದ್ದು ಪ್ರತಿಯೊಂದು ವಿಷಯದ ಬಗ್ಗೆ, ಪ್ರತಿಯೊಂದು ಮಾಹಿತಿ ಕಾನೂನುಗಳ ಬಗ್ಗೆ ಅಥವಾ ಪಾಲಿಸೀಸ್ಗಳ ಬಗ್ಗೆ ಗೌರ್ಮೆಂಟ್ ಟೈಮ್ಗೆ ಜನರಿಗೆ ಮಾಹಿತಿಯನ್ನು ನೀಡ್ತಾ ಇರಬೇಕು ಎಂಬುದೇ ಈ ಒಂದು ಹಕ್ಕಿನ ಆಶಯವಾಗಿದೆ, ಈ ಒಂದು ಕಾಯ್ದೆಯ ಆಶಯವಾಗಿದೆ. ಓಕೆ, ಸೊ ರೈಟ್ ಟು ಇನ್ಫಾರ್ಮೇಷನ್ ಆಲ್ಸೋ ಅಲೌಸ್ ಗೌರ್ಮೆಂಟ್ ಅಫೀಷಿಯಲ್ಸ್ ಟು ಸರ್ವ್ ದ ಪೀಪಲ್. ಇನ್ಫಾರ್ಮೇಷನ್ ಬಿಲಾಂಗ್ಸ್ ಟು ದ ಪೀಪಲ್ ಆ್ಯಂಡ್ ನಾಟ್ ಟು ದ ಸ್ಟೇಟ್ ಆರ್ ಗೌರ್ಮೆಂಟ್. ಒಫೀಷಿಯಲ್ಸ್ ಡು ನಾಟ್ ಕ್ರಿಯೇಟ್ ಇನ್ಫಾರ್ಮೇಷನ್ ಫಾರ್ ದೇರ್ ಓನ್ ಬೆನಿಫಿಟ್ ಬಟ್ ಫಾರ್ ದ ಬೆನಿಫಿಟ್ ಆಫ್ ದ ಪಬ್ಲಿಕ್ ಹೂಮ್ ದೇ ಸರ್ವ್ ಡ್ಯೂಟೀಸ್. ಈಗ ಮಾಹಿತಿ ಹಕ್ಕು ಎನ್ನುವಂಥದ್ದು ಸರ್ಕಾರಿ ನೌಕರರಿಗೆ ಜನರ ಸೇವೆ ಮಾಡಲು ಅನುವು ಮಾಡಿಕೊಡ್ತದೆ. ಅಂದರೆ ಸರ್ಕಾರಿ ನೌಕರರು ಅಂದರೆ ಗೌರ್ಮೆಂಟಿನವರು ಜನರ ಸೇವೆ ಮಾಡಬೇಕೆನ್ನುವಂತಹ ಒಂದು ಆಶಯವನ್ನು ಹೊಂದಿರುವಂತಹ ಒಂದು ಕಾಯ್ದೆ ಅಥವಾ ಕಾನೂನು. ಈಗ ಆಡಳಿತದಲ್ಲಿ ಮಾಹಿತಿಯು ಜನರಿಗೆ ಮೀಸಲಾಗಿದೆ. ಹಾಗಾಗಿ ಜನರಿಗೆ ಮೀಸಲಾಗಿ
ಆದಂತಹ ಮಾಹಿತಿಯನ್ನು ಜನರಿಗೆ ಸರಕಾರ ತಲುಪಿಸುವಂತೆ ಮಾಡಬೇಕೇ ವಿನಃ ಅದು ರಾಜ್ಯದಲ್ಲಿ ಅಥವಾ ಸರಕಾರಕ್ಕೆ ಅಲ್ಲ. ಅಧಿಕಾರಿಗಳು ಮಾಹಿತಿಗಳನ್ನು ಜನರ ಅನುಕೂಲಕ್ಕಾಗಿ ಸೃಷ್ಟಿಸುತ್ತಾರೆ ವಿನಃ ತಮ್ಮ ಸ್ವಂತ ಲಾಭಕ್ಕಾಗಿ ಅಲ್ಲ. ಹಾಗಾಗಿ ಏನು ಮಾಡಬೇಕು, ಇರುವಂತಹ ಮಾಹಿತಿಯನ್ನು ಸಾರ್ವಜನಿಕ ನೌಕರರಿಂದ, ಸಾರ್ವಜನಿಕ ಹಣದಿಂದ, ಸಾರ್ವಜನಿಕ ಒಳಿತಿಗಾಗಿಯೇ ಸೃಷ್ಟಿಸಲ್ಪಟ್ಟಿರುತ್ತಾರೆ. ಹಾಗಾಗಿ ಆ ಮಾಹಿತಿಯನ್ನು ಸಾರ್ವಜನಿಕರಿಂದ ಗುಟ್ಟಾಗಿ ಇಡಬಾರದು. ಬದಲಾಗಿ ಏನು ಮಾಡಬೇಕು, ಆ ಮಾಹಿತಿಯನ್ನು ಟೈಮ್ ಟೈಮಿಗೆ ಸರಕಾರಗಳು ಜನರಿಗೆ ನೀಡುವಂತಹ ಜವಾಬ್ದಾರಿಯನ್ನು ಹೊಂದಿವೆ. The next one, democracy is based on democratic participation and understanding. Right to information is the key to strengthening participatory democracy and good governance. Access to information can empower the poor and the weaker section of the society to demand and get information about government policies and activities. As I already mentioned, see, ಪ್ರಜಾಪ್ರಭುತ್ವ ಎನ್ನುವಂಥದ್ದು ಸಾರ್ವಜನಿಕ ಪಾಲ್ಗೊಳ್ಳುವಿಕೆಯೇ ಬೇಕು ಮತ್ತು ಅದನ್ನು ಅರ್ಥೈಸುವುದರ ಆಧಾರದ ಮೇಲೆ ನಿಂತಿದೆ. ಇನ್ನು ಮಾಹಿತಿ ಹಕ್ಕು ಉತ್ತಮ ಆಡಳಿತ ಮತ್ತು ಪಾಲುದಾರಿಕ ಪ್ರಜಾಪ್ರಭುತ್ವವನ್ನು ಒಂದು ಬಲಪಡಿಸುವಂತಹ ಯಾವುದು ಸಾಧನವಾಗಿದೆ. ಇದು ಸಮಾಜದ ಬಡವರು ಮತ್ತು ದುರ್ಬಲ ವರ್ಗದವರಿಗೆ ಸರ್ಕಾರದ ನೀತಿ ಆಗಿರ್ಬೋದು, ಧೋರಣೆ ಆಗಿರ್ಬೋದು ತಿಳಿಸಲು ಸಹಕಾರಿಯಾಗ್ತದೆ. ಅಷ್ಟೇ ಅಲ್ಲದೆ ಈ ಮಾಹಿತಿ ಹಕ್ಕುಗಳು ಸಾರ್ವಜನಿಕ ದಾಖಲೆಗಳನ್ನು ರಕ್ಷಿಸುವಲ್ಲೂ ಸಹಕಾರಿಯಾಗಿದೆ. ಇದು ಸರ್ಕಾರವನ್ನು ಹೆಚ್ಚು ಹೊಣೆಗಾರಿಕೆ ಮತ್ತು ಏನು ಮಾಡ್ತದೆ, ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತೆ ಪ್ರೇರೇಪಿಸ್ತದೆ. ಅಷ್ಟೇ ಅಲ್ಲದೆ ಗೌರ್ಮೆಂಟ್ನಲ್ಲಿ ಇರುವಂತಹ ಪಾಲಿಸೀಸ್ಗಳ ಬಗ್ಗೆ ಆಗಿರ್ಬೋದು, ಗೌರ್ಮೆಂಟ್ನ ಚಟುವಟಿಕೆಗಳಾಗಿರ್ಬಹುದು, ಆ ಎಲ್ಲ ಪಾಲಿಸೀಸ್ ಮತ್ತು ಚಟುವಟಿಕೆಗಳ ಬಗ್ಗೆ ಜನರಿಗೆ ಟೈಮ್ ಟೈಮ್ಗೆ ಮಾಹಿತಿಯನ್ನು ನೀಡುವಂತಹ ಜವಾಬ್ದಾರಿ ನಮ್ಮ ಸರ್ಕಾರದ್ದು. ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ 2005. So the Right to Information Act is a law enacted by the Parliament of India to provide for setting out the practical regime of right to information for citizen. The act applies to all the states and union territories of India except state of Jammu and Kashmir, which is covered under state level law. Under the provisions of the act, any citizen may request information from a public authority which is requires to reply expeditiously or within 30 days. The act also requires every public authority to computerize their records for wide dissemination and proactively publish certain categories of information so that a citizen need minimum recourse to request for information formally. So this act, RTI Act, which was passed by the Parliament on 15th July 2005, is a revolutionary law which empowers the people to get an effective mechanism to solve some of the problems of their lives. ಈಗ ಈ ಭಾರತ ಸಂಸತ್ತು ರೂಪಿಸಿದ ಮಾಹಿತಿ ಹಕ್ಕು ಕಾಯಿದೆ ಸರ್ಕಾರದ ಕಾರ್ಯಗಳ ಬಗ್ಗೆ, ತೀರ್ಮಾನಗಳ ಬಗ್ಗೆ ಜನರಿಗೆ ತಿಳುವಳಿಕೆಯನ್ನು ನೀಡುವಂಥ ಉತ್ತಮ ಸಾಧನ. ಇದು ಸಾವಿರಾರು ಜನರಿಗೆ ನ್ಯಾಯ ದೊರಕಿಸಿಕೊಟ್ಟಿವೆ. ಭಾರತದ ಈ ಅಧಿನಿಯಮ ಜಮ್ಮು ಕಾಶ್ಮೀರ ಹೊರತಾಗಿ ದೇಶದ ಎಲ್ಲ ರಾಜ್ಯಗಳಿಗೆ ಕೇಂದ್ರಾಡಳಿತ ಪ್ರದೇಶ ಅನ್ವಯವಾಗ್ತದೆ. ಜಮ್ಮು ಕಾಶ್ಮೀರ ತನ್ನ ರಾಜ್ಯದ ಕಾನೂನು ವ್ಯಾಪ್ತಿಯಲ್ಲಿ ಬರುತ್ತದೆ. ಈ ಅಧಿನಿಯಮದ ಪ್ರಕಾರ ಏನಾಗಿದೆ ಅಂದರೆ, ಯಾವುದೇ ನಾಗರಿಕ ಸಾರ್ವಜನಿಕ ಅಧಿಕಾರಿಗಳಿಂದ ಮಾಹಿತಿ ಕೇಳಬಹುದು. ಅದಕ್ಕೆ ಅವರು 30 ದಿನದ ಒಳಗೆ ಏನು ಮಾಡಬೇಕು, ಉತ್ತರಿಸಲೇ ಬೇಕಾಗ್ತದೆ. ಭಾರತದಲ್ಲಿ ರಾಷ್ಟ್ರಮಟ್ಟದ ಮಾಹಿತಿ ಹಕ್ಕಿನ ಕಾನೂನನ್ನು 2005 ಜಾರಿಗೆ ತರಲಾಗ್ತದೆ. ಅಕ್ಟೋಬರ್ 12 ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನಕ್ಕೆ ಬಂದಿರ್ತದೆ. ಇದೊಂದು ಕ್ರಾಂತಿಕಾರಿ ಕಾನೂನು. ಯಾಕೆ ಬಂದಿದೆ ಅಂದರೆ, ಜನರು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿ. ಈ ಕಾಯ್ದೆ ಅಧಿಕಾರಿಗಳು ಎಲ್ಲ ದಾಖಲೆಗಳನ್ನು ನಿರ್ವಹಿಸತಕ್ಕದ್ದು ಮತ್ತು ಸಾಧ್ಯವಾದಷ್ಟು ದಾಖಲೆಗಳನ್ನು ಗಣಕೀಕರಣಗೊಳಿಸುವಂಥದ್ದು. ಓಕೆ, ಇದನ್ನು ಯಾವಾಗ ಜಾರಿಗೆ ತರಲಾಯಿತು, 15 ಜೂನ್ 2005. ನೆಕ್ಸ್ಟ್ ಒನ್, ಇಲ್ಲಿ 15 ಜೂನ್, ಸಿ ದಿಸ್ ವಾಸ್ ಪಾಸ್ಡ್ ಇನ್ 15th June 2005 ಆ್ಯಂಡ್ ಇಟ್ ಕೇಮ್ ಇನ್ ಟು ಎಕ್ಸಿಸ್ಟೆನ್ಸ್ ಇನ್ October 12, 2005. So the objectives of RTI, see, the introductory statement of the act indicates the amount of power given to the people through this act. The Right to Information Act starts with these words, an act provide for setting out a practical regime of right to information for citizen to secure access to information under the control of public authorities. It declares its objectives as to promote transparency and accountability in the working of every public authority.
So the act envisages the constitution of a central information commission and state information commission for the supervision and implementation of the act RTI act. So this act came into existence on October 12, 2015. Okay, it was passed in July 15, 2005, but came into existence on October 12, 2005. And next we have definition of the RTI. See, the act has defined the right to information as including the right to inspect works, documents, records, take notes, extracts or certify copies of document of materials, take certified samples of materials, obtain information in the form of printout, diskettes, floppies, video cassettes or any other electronic mode or through printouts. ಓಕೆ, ಏನು ಮಾಡುವಂಥದ್ದು ಈ ಮಾಹಿತಿ ಹಕ್ಕು ಅಂದರೆ ಸಾರ್ವಜನಿಕ ಪ್ರಾಧಿಕಾರವು ಹೊಂದಿರುವ ಮಾಹಿತಿಯನ್ನು ಅಥವಾ ಅದರ ವ್ಯಾಪ್ತಿಯಲ್ಲಿ ಇರುವಂತಹ ಮಾಹಿತಿಯನ್ನು ಪಡೆಯುವ ಹಕ್ಕು. ಈ ಕೆಳಗಿನ ವಿಷಯವು ಮಾಹಿತಿ ಹಕ್ಕಾಗಿರ್ತದೆ. ಕೆಲಸಗಳನ್ನು, ದಾಸ್ತಾನು, ವೇಜನ್ನು, ದಾಖಲೆಗಳನ್ನು ಪರಿಶೀಲಿಸುವ ಹಕ್ಕು, ದಾಖಲೆಗಳು ಮತ್ತು ದಾಸ್ತಾವೇಜುಗಳು ಟಿಪ್ಪಣಿ ಮಾಡಿಕೊಳ್ಳುವ ಅಥವಾ ಅವುಗಳ ದೃಢೀಕರಿಸಿದ ಪ್ರತಿಗಳನ್ನು ಪಡೆದುಕೊಳ್ಳುವ ಹಕ್ಕು, ಸಂಬಂಧಪಟ್ಟ ವಿಷಯ ಸಾಮಗ್ರಿಯ ದೃಢೀಕರಿಸಿದ ಮಾದರಿ ಪ್ರತಿಗಳನ್ನು ಪಡೆಯುವ ಹಕ್ಕು. ಮಾಹಿತಿಯನ್ನು ಯಾವುದೇ ರೂಪದಲ್ಲಿ ಬೇಕಾದರೂ ಪಡೆಯಬಹುದು. ಅದು ಮುದ್ರಿತ ಮಾಹಿತಿ ಆಗಿರ್ಬೋದು, ಡಿಸ್ಕೆಟ್ಸ್ ಆಗಿರ್ಬೋದು, ಟೇಪ್ಗಳಾಗಿರ್ಬೋದು, ವಿಡಿಯೋ ಕ್ಯಾಸೆಟ್ ಅಥವಾ ಗಣಕಯಂತ್ರ ಅಥವಾ ಇನ್ಯಾವುದೇ ಸಾಧನಗಳ ಮೂಲಕ ಶೇಖರಿಸಿಟ್ಟರೆ ಅಂತಹ ಮುದ್ರಿತ ಪತ್ರಿಯನ್ನು ಪಡೆಯುವ ಹಕ್ಕು ಈ ಮಾಹಿತಿ ಹಕ್ಕಾಗಿರುತ್ತದೆ. ಈ ಅಧಿನಿಯಮ ಮಾಹಿತಿ ಹಕ್ಕಿನ ಕುರಿತಾಗಿದೆ. ಹಾಗಾಗಿ ವಿನಃ ದಾಖಲೆಗಳು ಅಥವಾ ದಾಸ್ತಾವೇಜುಗಳು ಕುರಿತದ್ದಲ್ಲ. ಈ ಕಾಯ್ದೆ ಏನಿದೆಯೋ 2.8 ಸೆಕ್ಷನ್ ಪ್ರಕಾರ ಮಾಹಿತಿಯು ಈ ಕೆಳಗಿನ ಪ್ರಮುಖ ವಿಷಯಗಳನ್ನು ಒಳಗೊಂಡಿರ್ತದೆ. ಸೊ ಇಟ್ ಈಸ್ 2.8. ಸೊ ದ ಆ್ಯಕ್ಟ್ ಕನ್ಫರ್ಸ್ ಅ ರೈಟ್ ಟು ಇನ್ಫಾರ್ಮೇಷನ್ ರಾದರ್ ದ್ಯಾನ್ ಜಸ್ಟ್ ರೆಕಾರ್ಡ್ಸ್ ಆರ್ ಡಾಕ್ಯುಮೆಂಟ್ಸ್. ಆಸ್ ಪರ್ ದ ಸೆಕ್ಷನ್ 2.8 ಆಫ್ RTI ಆ್ಯಕ್ಟ್, information means any material in any form, includes records, documents, memos, emails, opinions, advices, press samples, models, data, material held in electronic form, and information relating to any private body which can be accessed by a public authority under any other law for the time being in force. ದಾಖಲೆಗಳು, ದಾಸ್ತಾವೇಜುಗಳು, ಮೆಮೋಗಳು, ಇಮೇಲ್ಸ್ಗಳು, ಅಭಿಪ್ರಾಯ, ಸಲಹೆ, ಪತ್ರಿಕಾ ಹೇಳಿಕೆ, ಸುತ್ತೋಲೆ, ಆದೇಶಗಳು, ಲಾಗ್ ಬುಕ್ಗಳು, ಕರಾರುಗಳು, ವರದಿ, ಕಾಗದ ಪತ್ರ, ನಮೂನೆ, ಮಾದರಿ, ಯಾವುದೇ ವಿದ್ಯುನ್ಮಾನ ರೂಪದಲ್ಲಿ ಹೊಂದಿರುವ ದತ್ತಾಂಶ ಕಾನೂನಿನ ಚೌಕಟ್ಟಿನೊಳಗೆ ಮತ್ತು ಸಾರ್ವಜನಿಕ ಅಧಿಕಾರಿಗಳಿಗೆ ಪ್ರವೇಶ ಇರುವ ಖಾಸಗಿ ಸಂಸ್ಥೆಗಳ ಮಾಹಿತಿಗಳು, ಎಲ್ಲ ಮಾಹಿತಿಗಳು ಜನರಿಗೆ ಟೈಮ್ ಟು ಟೈಮ್ ತಲುಪುವ ಅಥವಾ ಜನರಿಗೆ ತಿಳಿದುಕೊಳ್ಳುವಂಥ ಹಕ್ಕುಗಳು ಇದಾಗಿವೆ. ನೆಕ್ಸ್ಟ್ ಒನ್, ಪ್ರಾಬ್ಲಮ್ಸ್ ಆಫ್ ಯಾವ ರೀತಿಯ ಸಮಸ್ಯೆ ಅಥವಾ ನ್ಯೂನ್ಯತೆಗಳನ್ನು ಈ ಹಕ್ಕು, ಈ ಕಾಯಿದೆ ಹೊಂದಿದೆ. The first one, there is lack of awareness and preparedness among officials about their roles and duties regarding RTI. ಅಂದರೆ ಮಾಹಿತಿ ಹಕ್ಕು ಶಾಸನದನ್ವಯ ತಾವು ನಿರ್ವಹಿಸಬೇಕಾದ ಕರ್ತವ್ಯ ಮತ್ತು ಪಾತ್ರದ ಬಗ್ಗೆ ಅಧಿಕಾರಿಗಳಲ್ಲಿ ಸರಿಯಾದ ಒಂದು ತಿಳುವಳಿಕೆ ಇಲ್ಲ. ಹಾಗಾಗಿ ಅವರಿಗೆ ತಿಳುವಳಿಕೆ ಇಲ್ಲದಿದ್ದಾಗ ಹೇಗೆ ಅದನ್ನು ಜನರಿಗೆ ಕನ್ವೆ ಮಾಡ್ತಾರೆ? ಸೊ ದಿಸ್ ಈಸ್ ಆಲ್ಸೋ ಒನ್ ಆಫ್ ದ ಪ್ರಾಬ್ಲಮ್. ನೌ ದೆರ್ ಈಸ್ ದ ನಾನ್ ಅವೈಲೇಬಿಲಿಟಿ ಆಫ್ PIOS ಆ್ಯಂಡ್ ಇಂಟರ್ನಲ್ ಅಪಲೇಟ್ ಅಥಾರಿಟೀಸ್. ಅನುಷ್ಠಾನ ಮಾಡುವ ಸಿಬ್ಬಂದಿಗಳಲ್ಲಿ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಯ ಕೊರತೆ ಇರುವುದರಿಂದ ನಾವು ಥಿಂಕ್ ಮಾಡಬೇಕು ಅದನ್ನು ಯಾವ ಈ ಹೀಗೆ ಇರುವುದರಿಂದಾಗಿ ಈ ಜನರಿಗೆ ಯಾವ ರೀತಿಯ ಒಂದು ಇನ್ಫಾರ್ಮೇಷನನ್ನು, ಮಾಹಿತಿಯನ್ನು ಎಷ್ಟು ಒಂದು ಪರಿಣಾಮಕಾರಿಯಾಗಿ ನೀಡಬಹುದು ಎಂಬುದು ಒಂದು ದೊಡ್ಡ ಪ್ರಶ್ನೆಯಾಗಿರ್ತದೆ. ದ ನೆಕ್ಸ್ಟ್ ಒನ್, ದೇರ್ ಆಸ್ ದ ಆ್ಯಟಿಟ್ಯೂಡ್ ಆಫ್ ರೆಸಿಸ್ಟೆನ್ಸ್ ಆ್ಯಂಡ್ ರೆಫ್ಯೂಸಲ್ ಟು ಅಕ್ಸೆಪ್ಟ್ ವಾಟ್ ಅಪ್ಲಿಕೇಶನ್ಸ್. ಸಿ, ಮಾಹಿತಿ ಅಧಿಕಾರಿಗಳ ಅಥವಾ ಅಫೀಲು ಪ್ರಾಧಿಕಾರದ ಅಧಿಕಾರಗಳ ಲಭ್ಯತೆಯ ಕೊರತೆ ಇದೆ. ಮಾಹಿತಿ ಬಯಸುವ ವ್ಯಕ್ತಿಗಳು ಕಚೇರಿಗೆ ತೆರಳಿದಾಗ ಏನು ಮಾಡ್ತಾರೆ? ಕೆಲವೊಮ್ಮೆ ವೈಯಕ್ತಿಕವಾಗಿ ಭೇಟಿಯಾಗಲು ಅಧಿಕಾರಿಗಳು ಸಿಗುವುದಿಲ್ಲ. ಅಂದರೆ ಕೆಲವೊಂದು ಸಲ ನೆಗ್ಲೆಕ್ಟ್ ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಸೊ ಇದು ಸಹ ಒಂದು ರೀತಿಯ ನ್ಯೂನ್ಯತೆ ಅಂತ ಹೇಳಬಹುದು.
ಯಾವುದದು ಸರ್ಕಾರಿ ಗೌರ್ಮೆಂಟ್ ನಮ್ಮ ಗೌರ್ಮೆಂಟ್ ಇದು. ದೇರ್ ಈಸ್ ನಾನ್ ಅವೈಲೇಬಿಲಿಟಿ ಆಫ್ ಡಾಟಾ ಬೇಸ್ ವಿತ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಫ್ರಮ್ ವಿಚ್ ಟು ಸೋರ್ಸ್ ದ ಇನ್ಫಾರ್ಮೇಷನ್ ರಿಕ್ವೆಸ್ಟೆಡ್. ಸಿ, ಕೆಲವು ಅಧಿಕಾರಿಗಳು ಮನವಿಗಳನ್ನು ತಿರಸ್ಕರಿಸುವ ಅಥವಾ ತೆಗೆದುಕೊಳ್ಳಲು ನಿರಾಕರಿಸುವ ಮನೋಭಾವವನ್ನು ಹೊಂದಿರ್ತಾರೆ. ಹಾಗಾಗಿ ಇಂತಹ ಒಂದು ರೈಟ್ ಜನರಿಗೆ ಅದು ಉಪಯೋಗ ಆಗದೇ ಇರುವಂತಹ ಸಂದರ್ಭಗಳೇ ಜಾಸ್ತಿಯಾಗಿರ್ತದೆ. ನೆಕ್ಸ್ಟ್ ಒನ್, ದೇರ್ ಈಸ್ ಆಲ್ಸೋ ದ ಲ್ಯಾಕ್ ಆಫ್ ಅಡಿಕ್ವೇಟ್ ರಿಸೋರ್ಸಸ್ ಫಾರ್ ಪ್ರಾಪರ್ ಇಂಪ್ಲಿಮೆಂಟೇಷನ್ ಆಫ್ RTI. ಅಂದರೆ ಮಾಹಿತಿ ಹಕ್ಕನ್ನು ಸೂಕ್ತವಾಗಿ ಪರಿಣಾಮಕಾರಿಯಾಗಿ ಜಾರಿಗೊಳಿಸಲು ಸಂಪನ್ಮೂಲದ ಕೊರತೆ ಇರುವುದರಿಂದಾಗಿ ಹೆಚ್ಚಾಗಿ ಏನಾಗ್ತದೆ, ಇದು ಈ ಹಕ್ಕು ಜನರು ಹೆಚ್ಚಿನ ಮಟ್ಟದಲ್ಲಿ ಎಂಜಾಯ್ ಮಾಡಲು ಇರುವ ಅವಕಾಶಗಳು ಇರುವುದಿಲ್ಲ. ನೆಕ್ಸ್ಟ್ ಒನ್, ಸೆವರಲ್ ಇನ್ಸ್ಟೆನ್ಸಸ್ ಆಫ್ ಹರಾಸ್ಮೆಂಟ್ ಆ್ಯಂಡ್ ಥ್ರೆಟ್ ಹ್ಯಾವ್ ಕಮ್ ಟು ಲೈಟ್ ವಿಚ್ ಆರ್ ಫೇಸ್ಡ್ ಬೈ ಸಿಟಿಸನ್ಸ್ ಹೂ ಟ್ರೈ ಟು ಫೈಲ್ ಇನ್ಫಾರ್ಮೇಷನ್ ರಿಕ್ವೆಸ್ಟ್. ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಕೆಲವು ವೇಳೆ ನಿಗದಿತ ಶುಲ್ಕಕ್ಕಿಂತ ಹೆಚ್ಚು ಶುಲ್ಕವನ್ನು ವಸೂಲಿ ಮಾಡ್ತಾರೆ. ಇದು ಸಹ ಒಂದು ರೀತಿಯ ನ್ಯೂನ್ಯತೆ ಅಂತ ಹೇಳ್ಬೋದು ಇದರಲ್ಲಿ ಕಾಣಬರುವಂಥ ಸಮಸ್ಯೆಗಳಿಗೆ. ಅಷ್ಟೇ ಅಲ್ಲದೆ ಮಾಹಿತಿ ಕೇಳುವ ನಾಗರಿಕರು ಯಾರು ಇರ್ತಾರೋ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿದ ಮತ್ತು ಕಿರುಕುಳ ನೀಡಿದ ಉದಾಹರಣೆಗಳು ಬೆಳಕಿಗೆ ಬಂದಿರುವಂಥದ್ದನ್ನ ನಾವು ಕಾಣ್ತೇವೆ. ಅಂದರೆ ಕೇವಲ ಇಲ್ಲಿ ನಾಗರಿಕರಿಗೆ ಮಾತ್ರ ಅಲ್ಲ ಇದರಿಂದ ಪ್ರಾಬ್ಲಮ್ಸ್, ಈವನ್ ದ ವರ್ಕರ್ಸ್ ಆಫ್ ಎಂಪ್ಲಾಯೀಸ್ ಆಫ್ ಗೌರ್ಮೆಂಟ್ ಆಲ್ಸೋ ಫೇಸಸ್ ಸಮ್ ಆಫ್ ದ ಪ್ರಾಬ್ಲಮ್ಸ್ ಇನ್ ದಿಸ್. ಓಕೆ, ಸೊ ದ ನೆಕ್ಸ್ಟ್, ಲೆಟ್ಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಟಾಪಿಕ್, ದಟ್ ಇಸ್ ಪಬ್ಲಿಕ್ ಇಂಟ್ರೆಸ್ಟ್ ಮಿಟಿಗೇಷನ್. ಸೊ ಮೀನಿಂಗ್ ಆಫ್ PIL, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಈಸ್ ಅ ರೈಟ್ ಗಿವನ್ ಟು ಮೆಂಬರ್ಸ್ ಆಫ್ ದ ಪಬ್ಲಿಕ್ ಟು ಮೈಂಟೈನ್ ಅನ್ ಆಕ್ಷನ್ ಫಾರ್ ಎನಿ ವಯೊಲೇಷನ್ ಆಫ್ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ ಆಫ್ ಬ್ರೀಚ್ ಆಫ್ ಪಬ್ಲಿಕ್ ಡ್ಯೂಟಿ. ಇಟ್ ಈಸ್ ಅ ಮೆಥಡ್ ಆಫ್ ಜುಡಿಷಿಯಲ್ ರಿಡ್ರೆಸಲ್ ಆಫ್ ಪಬ್ಲಿಕ್ ಕಂಪ್ಲೇಂಟ್. ಯೂಶ್ವಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಇಸ್ ಮೆಂಟ್ ಫಾರ್ ದ ಎನ್ಫೋರ್ಸ್ಮೆಂಟ್ ಆಫ್ ಫಂಡಮೆಂಟಲ್ ಆರ್ ಅದರ್ ಲೀಗಲ್ ರೈಟ್ ಆಫ್ ದಿ ಪೀಪಲ್ ಹೂ ಆರ್ ವೀಕ್ ಸೋಷಲಿ ಆ್ಯಂಡ್ ಇಕನಾಮಿಕಲಿ. ಸೊ ದಿಸ್ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಇಸ್ ಲಿಟಿಗೇಷನ್ ಫಾರ್ ದ ಪ್ರೊಟೆಕ್ಷನ್ ಆಫ್ ದ ಪಬ್ಲಿಕ್ ಇಂಟ್ರೆಸ್ಟ್. ಸೊ ಇನ್ PIL ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ದ ರೈಟ್ ಟು ಫೈಲ್ ಸೂಟ್ ಇಸ್ ಗಿವನ್ ಟು ಅ ಮೆಂಬರ್ ಆಫ್ ದ ಪಬ್ಲಿಕ್ ಆರ್ ಮೇ ಬಿ ನಾನ್ ಗವರ್ಮೆಂಟಲ್ ಆರ್ಗನೈಸೇಷನ್ ಆ್ಯಂಡ್ ಇನ್ಸ್ಟಿಟ್ಯೂಷನ್ ಆರ್ ಆ್ಯನ್ ಇಂಡಿವಿಜುವಲ್. ಸೊ ವಿ ಕ್ಯಾನ್ ಸಿ ದಿಸ್, ಕನ್ನಡದಲ್ಲಿ ನಾವು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮ್ಮೆ ಅಂತ ಹೇಳ್ತೇವೆ. ಅಂದರೆ ಸಾರ್ವಜನಿಕರ ಹಿತಾಸಕ್ತಿಯನ್ನು ಸಂರಕ್ಷಿಸಲು ನಡೆಸುವಂತಹ ಮೊಕದ್ದಮ್ಮೆ ಅಥವಾ ಒಂದು ಕಾನೂನು ಹೋರಾಟ. ಈ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯಲ್ಲಿ ಸಾರ್ವಜನಿಕ ಸಮೂಹದ ಸದಸ್ಯನಿಗೆ ಅಥವಾ ಸರ್ಕಾರೇತರ ಸಂಘಟನೆಗೆ ಅಥವಾ ಸಂಸ್ಥೆಗೆ ಅಥವಾ ಯಾವುದೇ ಸಾಮಾನ್ಯ ವ್ಯಕ್ತಿಗೆ ನ್ಯಾಯಾಲಯದಲ್ಲಿ ಕೇಸೊಂದನ್ನು ದಾಖಲಿಸುವ ಹಕ್ಕು ಇರ್ತದೆ. ಹೀಗೆ ಸಂವಿಧಾನಿಕವಾಗಿ ಅಥವಾ ಕಾನೂನಾತ್ಮಕವಾಗಿ ನಿಗದಿಸಲ್ಪಟ್ಟಿರುವಂತಹ ಸಾರ್ವಜನಿಕ ಹುದ್ದೆಗೆ ಸಂಬಂಧಿಸಿದ ಕರ್ತವ್ಯಗಳನ್ನು ಅಥವಾ ಹೊಣೆಗಾರಿಕೆಗಳನ್ನು ಉಲ್ಲಂಘಿಸಿರುವ ಸಂದರ್ಭದಲ್ಲಿ ಆ ಕುರಿತಂತೆ ಕಾನೂನನ್ನು ಎತ್ತಿ ಹಿಡಿಯಲು ದೇಶದ ಪ್ರತಿಯೊಬ್ಬನಿಗೂ ಸಹ ನೀಡಿರುವ ಹಕ್ಕನ್ನೇ ನಾವು PIL ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಎಂದು ಕರೆಯುತ್ತೇವೆ. ಇದು ಸಾರ್ವಜನಿಕ ದೂರಿನ ಕುರಿತಂತೆ ನ್ಯಾಯಿಕ ವಿಧಾನದ ಮೂಲಕ ಪರಿಹಾರ ಕಂಡುಕೊಳ್ಳುವಂತಹ ಒಂದು ವಿಧಾನ. ಇದು ಸಾರ್ವಜನಿಕ ದೂರಿನ ಕುರಿತಂತೆ ನ್ಯಾಯಿಕ ವಿಧಾನವನ್ನು ಹೊಂದಿರುವ ಮೂಲಕ ಪರಿಹಾರ ಕಂಡುಕೊಳ್ಳುವಂತಹ ವಿಧಾನವಾಗಿದೆ. ದ ಕಾನ್ಸೆಪ್ಟ್ ಆಫ್ PIL ಈಸ್ ಇನ್ ಅಕಾರ್ಡೆನ್ಸ್ ವಿತ್ ದ ಆಬ್ಜೆಕ್ಟಿವ್ಸ್ ಎನ್ಶ್ರೀನ್ಡ್ ಇನ್ ಆರ್ಟಿಕಲ್ 39A ಆಫ್ ದಿ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ವಿಚ್ ಪ್ರೊಟೆಕ್ಟ್ ಆ್ಯಂಡ್ ಡೆಲಿವರ್ ಪ್ರಾಂಪ್ಟ್ ಸೋಷಲ್ ಜಸ್ಟಿಸ್ ವಿತ್ ದ ಹೆಲ್ಪ್ ಆಫ್ ಲಾ. PIL ಎಂಬ ಪರಿಕಲ್ಪನೆ ಸಂವಿಧಾನದ 39A ಎಂಬ ವಿಧಿಯಲ್ಲಿ ಪ್ರಸ್ತಾಪಿಸಲಾಗಿರುವಂತೆ ಕಾನೂನಿನ ಬಳಕೆಯ ಮುಖಾಂತರ ಸಾರ್ವಜನಿಕರಿಗೆ ಸಾಮಾಜಿಕ ನ್ಯಾಯವನ್ನು ಸಂರಕ್ಷಿಸುವ ಮತ್ತು ಅದನ್ನು ದೇಶದ ಎಲ್ಲ ಪ್ರಜೆಗಳಿಗೆ ವಿಳಂಬವಿಲ್ಲದೆ ದೊರಕುವಂತೆ ಮಾಡುವ ಭರವಸೆಗೆ ಪೂರಕವಾಗಿದೆ. ಈಗ ನೆಕ್ಸ್ಟ್ ನಾವು ಅದರ ಉದ್ದೇಶವನ್ನು ನೋಡಿಕೊಳ್ಳುವ. ಇಟ್ ಪ್ರೊವೈಡ್ಸ್ ಅ ಪ್ಲ್ಯಾಟ್ಫಾರ್ಮ್ ಫಾರ್ ಪ್ರೊಜೆಕ್ಟಿಂಗ್ ಸೋಷಿಯಲ್ ವ್ಯಾಲ್ಯೂಸ್ ಫಾರ್ ದೋಸ್ ಹೂ ಡು ನಾಟ್ ಹ್ಯಾವ್ ಅ ಫಾರ್ಮಲ್ ಆಕ್ಸೆಸ್ ಆರ್ ವಾಯ್ಸ್ ಇನ್ ದ ಪಾಲಿಸಿ ಆ್ಯಂಡ್ ಮೇಕಿಂಗ್ ಪ್ರೋಸೆಸ್. ಅಂದರೆ ಔಪಚಾರಿಕ ನೀತಿ ನಿರೂಪಣಾ ಪ್ರಕ್ರಿಯೆಯಲ್ಲಿ ಯಾವುದೇ ಧ್ವನಿಯನ್ನು ಹೊಂದಿರದವರಿಗೆ ಸಾರ್ವಜನಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಈ PIL ಅವಕಾಶ ನೀಡುತ್ತದೆ. ನೆಕ್ಸ್ಟ್ ಒನ್,
ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಎನ್ನುವಂಥದ್ದು ಇಟ್ ಹೆಲ್ಪ್ಸ್ ಜುಡಿಷಿಯಲ್ ಇಂಟರ್ವೆನ್ಷನ್ ಇನ್ ದ ಕೇಸಸ್ ವೇ ದ ರೂಲ್ಸ್ ಆರ್ ನಾಟ್ ಕಂಪ್ಲೈಡ್ ವಿತ್ ಡ್ಯೂ ಟು ಇಂಡಿಫರೆನ್ಸ್. ಅಂದರೆ ಅಲಕ್ಷ್ಯದಿಂದಾಗಿ ಒಂದು ವೇಳೆ ನಿಯಮಗಳನ್ನು ಅನುಸರಣೆ ಮಾಡದೇ ಇದ್ದ ಪ್ರಸಂಗಗಳಲ್ಲಿ ನ್ಯಾಯಿಕ ಮಧ್ಯಪ್ರವೇಶಕ್ಕೆ ಈ PIL ಅವಕಾಶ ಮಾಡಿಕೊಡ್ತದೆ. ನೆಕ್ಸ್ಟ್ ಒನ್, PIL ಎನ್ಶೋರ್ಸ್ ಪಬ್ಲಿಕ್ ಪಾರ್ಟಿಸಿಪೇಷನ್ ಇನ್ ಜುಡಿಷಿಯಲ್ ರಿವ್ಯೂ ಆಫ್ ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಷನ್. ಇದು PIL ಎಂಬುದು ಆಡಳಿತಾತ್ಮಕ ಕ್ರಿಯಾವೊಂದರ ಕುರಿತಾದ ಕಾನೂನಿನ ಪುನರ್ವಿಮರ್ಶೆ ಅಥವಾ ಪರಾಮರ್ಶೆಯ ಭರವಸೆಯನ್ನು ನೀಡ್ತದೆ. ದ ನೆಕ್ಸ್ಟ್ ಒನ್, PIL ಎನ್ಶೋರ್ಸ್ ಅವೈಲೇಬಿಲಿಟಿ ಆಫ್ ಜಸ್ಟಿಸ್ ವಿಚ್ ಮೇಕ್ಸ್ ಇನ್ ಡೆಮೋಕ್ರಾಟಿಕ್ ಆ್ಯಂಡ್ ಇಫೆಕ್ಟಿವ್ ಇನ್ ಪ್ರೊಟೆಕ್ಟಿಂಗ್ ಪಬ್ಲಿಕ್ ಇಂಟ್ರೆಸ್ಟ್. ಇಟ್ ಈಸ್ ಅನ್ ಇಂಟ್ರೆಸ್ಟ್ ವಿಚ್ ಕನ್ಸರ್ನ್ಸ್ ದ ಪಬ್ಲಿಕ್ ಇನ್ ಜನರಲ್. ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡುವಲ್ಲಿ, ಅಷ್ಟೇ ಅಲ್ಲದೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯು ಪರಿಣಾಮಕಾರಿಯಾಗಿರುವಂತೆ ಮಾಡುವಲ್ಲಿ ನಮಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂತಹ ಒಂದು ಪ್ರಮುಖ ಏನು ಕಾನೂನು ಹೋರಾಟವಾಗಿದೆ. ಇಟ್ ಕನ್ಸರ್ನ್ ವಿತ್ ದ ವೆಲ್ಫೇರ್ ಆ್ಯಂಡ್ ರೈಟ್ಸ್ ಆಫ್ ದಿ ಕಮ್ಯುನಿಟಿ ಆರ್ ಕ್ಲಾಸ್. ಅಂದರೆ ಏನಂತ ಈ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಎನ್ನುವಂಥದ್ದು ಸಮುದಾಯ ಅಥವಾ ಸಾಮಾಜಿಕ ವರ್ಗವೊಂದರ ಹಕ್ಕುಗಳನ್ನಾಗಿರಬಹುದು ಕಲ್ಯಾಣವನ್ನು ಕಾಯುವ ವಿಸ್ತೃತ ಗುರಿಯನ್ನು ಹೊಂದಿರುವಂಥದ್ದು ಆಗಿವೆ. ಉದಾಹರಣೆಗೆ ಜೀತದಾಳುಗಳ ಹಿತಾಸಕ್ತಿ ಸಂರಕ್ಷಣೆ ಆಗಿರಬಹುದು. ಯಾವುದ್ರಲ್ಲೆಲ್ಲ ಕಾನೂನು ಹೋರಾಟ ಆಗ್ತದೆ ಇದನ್ನು ಬಳಸಿಕೊಂಡು, ಒಂದು ಜೀತದಾಳುಗಳ ಹಿತಾಸಕ್ತಿ ಸಂರಕ್ಷಣೆ, ಹಂಗಾಮಿ ಶ್ರಮಿಕರ ಶೋಷಣೆಯ ನಿವಾರಣೆ, ಪರಿಸರ ಮಾಲಿನ್ಯ ತಡೆಗಟ್ಟುವಂಥದ್ದು, SC ST ಮತ್ತು OBC ವರ್ಗಗಳಿಗೆ ಸೇರಿದವರಿಗೆ ನೀಡುವ ಹಿಂಸೆಯ ತಡೆಗಟ್ಟುವುದು, ಆಹಾರದಲ್ಲಿ ಕಲಬೆರಿಕೆ ತಡೆಗಟ್ಟುವುದು ಇತ್ಯಾದಿ, ಇಂತಹ ವಿಷಯಗಳ ಕುರಿತಂತೆ ಈ ಹಿಂದೆ PLIಯನ್ನು ಬಳಕೆ ಮಾಡಲಾಗಿದೆ, ಇನ್ನೂ ಸಹ ಬಳಕೆ ಮಾಡಬಹುದು. ನೆಕ್ಸ್ಟ್ ಒನ್, ಪ್ರೊಸೀಜರ್ ಫಾರ್ ಫೈಲಿಂಗ್ PIL. ಎನಿ ಪಬ್ಲಿಕ್ ಸ್ಪಿರಿಟೆಡ್ ಪರ್ಸನ್ ಕ್ಯಾನ್ ಫೈಲ್ ಅ PIL. ಇಟ್ ಈಸ್ ನಾಟ್ ನೆಸೆಸರಿ ದಟ್ ಪಿಟಿಷನರ್ ಹ್ಯಾಸ್ ಸಫರ್ಡ್ ಸಮ್ ಇಂಜುರಿ ಆಫ್ ಇಸ್ ಓನ್ ಆರ್ ಹ್ಯಾಸ್ ಹ್ಯಾಡ್ ಪರ್ಸನಲ್ ಗ್ರೀವೆನ್ಸ್. PIL ಕ್ಯಾನ್ ಬಿ ಫೈಲ್ಡ್ ಇನ್ ಎನಿ ಹೈಕೋರ್ಟ್ ಆರ್ ಡೈರೆಕ್ಟ್ಲಿ ಟು ದ ಸುಪ್ರೀಂ ಕೋರ್ಟ್ ಆಸ್ ವೆಲ್. ಹವೆವರ್, ದ ಕೋರ್ಟ್ಸ್ ಕ್ಯಾನ್ ಅಡ್ಮಿಟ್ ಅ PIL ಈವನ್ ಇಫ್ ಇಟ್ ಇಸ್ ನಾಟ್ ಮೇಡ್ ಇನ್ ದ ಮ್ಯಾನರ್ ಆಫ್ ಅ ಫಾರ್ಮಲ್ ಕಂಪ್ಲೇಂಟ್. ಸೊ ದ ಕೋರ್ಟ್ ಕ್ಯಾನ್ ಇನಿಷಿಯೇಟ್ ಅ PIL ಈವನ್ ಆನ್ ರಿಸೀವಿಂಗ್ ಲೆಟರ್ ಅಡ್ರೆಸ್ ಟು ದ ಕೋರ್ಟ್ ವಿತ್ ಆರ್ ವಿದೌಟ್ FD ವೇಟ್. ಒನ್ಸ್ ಅ PIL ಹ್ಯಾಸ್ ಬಿನ್ ಫೈಲ್ಡ್ ಇಟ್ ಕೆನಾಟ್ ಬಿ ಸಬ್ಸಿಕ್ವೆಂಟ್ಲಿ ವಿತ್ಡ್ರಾನ್. ಅಂದರೆ ಸಾರ್ವಜನಿಕ ಸ್ಫೂರ್ತಿಯ ಯಾವುದೇ ವ್ಯಕ್ತಿಯು PIL ಹೂಡಬಹುದು. ಹಾಗೆ ಮೊಕದ್ದಮೆ ಹೂಡುವಾತನಿಗೆ ವೈಯಕ್ತಿಕವಾಗಿ ಅನ್ಯಾಯವಾಗಿರಬೇಕಾದ ಅಥವಾ ಆತ ವೈಯಕ್ತಿಕವಾಗಿ ತೊಂದರೆಗೊಳಗಾಗಿರಬೇಕಾದ ಅಗತ್ಯವಿರುವುದಿಲ್ಲ. ಈಗ PIL ಅನ್ನು ರಾಜ್ಯದ ಉನ್ನತ ನ್ಯಾಯಾಲಯದಲ್ಲಿ ಅಥವಾ ದೇಶದ ಪರಮೋನ್ನತ ನ್ಯಾಯಾಲಯದಲ್ಲಿ ದಾಖಲಿಸಬಹುದು. ಇದನ್ನು ನ್ಯಾಯಾಲಯ ಯಾವುದೇ ದೂರನ್ನು ನೀಡಬೇಕಾದ ಔಪಚಾರಿಕ ಕ್ರಮದಲ್ಲಿ ಮಾಡಿಲ್ಲದಿದ್ದರೂ ಸ್ವೀಕರಿಸಬಹುದು. ಅಂದರೆ ಒಂದು ವೇಳೆ ಕೇಸನ್ನು ಫೈಲ್ ಮಾಡುವಾಗ ಅದು ಔಪಚಾರಿಕ ಕ್ರಮದಲ್ಲಿ ಇಲ್ಲದಿದ್ದರೂ ಸಹ ಈ ಕೇಸನ್ನು ನ್ಯಾಯಾಲಯ ಸ್ವೀಕರಿಸಲೇಬೇಕಾಗ್ತದೆ. ಅಫಿಡವಿಟ್ ಸಹಿತವಾಗಿ ಅಥವಾ ಅದಿಲ್ಲದೆ ನ್ಯಾಯಾಲಯಕ್ಕೆ ಬರೆದುಕೊಳ್ಳದ ಪತ್ರದ ಪ್ರಕಾರವು ನ್ಯಾಯಾಲಯ ತಾನಾಗಿಯೇ PIL ಚಾಲನೆಯನ್ನು ನೀಡಬೇಕು. ಒಮ್ಮೆ ಇದನ್ನು ಹೂಡಿದ ನಂತರ ಮತ್ತೆ ಹಿಂತೆಗೆದುಕೊಳ್ಳುವ ಹಾಗೆ ಇಲ್ಲ. ಸೊ ದಿಸ್ ಇಸ್ ದ ಪ್ರೊಸೀಜರ್ ಆಫ್ ಫಾರ್ ಫೈಲಿಂಗ್ PIL. ನೆಕ್ಸ್ಟ್, ಎಬ್ಯೂಸ್ ಆಫ್ PIL. ಸಿ, ದಿಸ್ ದ ಜುಡಿಷರಿ ಹ್ಯಾಸ್ ಟು ಬಿ ಎಕ್ಸ್ಟ್ರೀಮ್ಲಿ ಕೇರ್ಫುಲ್ ಟು ಸೀ ದ್ಯಾಟ್ ಇನ್ ದ ನೇಮ್ ಆಫ್ ಪಬ್ಲಿಕ್ ಇಂಟ್ರೆಸ್ಟ್ ದೇ ಶುಡ್ ನಾಟ್ ಬಿ ಅ ಪರ್ಸನಲ್ ಆರ್ ಪ್ರೈವೇಟ್ ಇಂಟ್ರೆಸ್ಟ್ ಇನ್ ವಾಲ್ಡ್. ದ ಸುಪ್ರೀಂ ಕೋರ್ಟ್ ಮಸ್ಟ್ ನಾಟ್ ಅಲೌ ದ ಪ್ರಾಸೆಸ್ ಟು ಬಿ ಅಬ್ಯೂಸ್ಡ್ ಓವರ್ ದ ಇಯರ್ಸ್ PIL ಹ್ಯಾಸ್ ಜನರೇಟೆಡ್ ಇನ್ ಟು ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಆ್ಯಂಡ್ ಆಲ್ಸೋ ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್. ಸೊ ನ್ಯಾಯಾಂಗವು PIL ಒಪ್ಪಿಕೊಳ್ಳುವಾಗ ಅದರಲ್ಲಿ ಯಾವುದೇ ವ್ಯಕ್ತಿಗತ ಅಥವಾ ಖಾಸಗಿ ಆಸಕ್ತಿಗಳು ಒಳಗೊಂಡಿಲ್ಲವೆಂಬುದನ್ನು ಖಚಿತಪಡಿಸಿಕೊಳ್ಬೇಕು. ಇಂತಹ ಮೊಕದ್ದಮೆಯ ಪ್ರಕ್ರಿಯೆಯು ಕಾಲಾಂತರದಲ್ಲಿ ದುರ್ಬಳಕೆಯಾಗದಂತೆ ಏನು ಮಾಡಬೇಕಂದ್ರೆ ಸುಪ್ರೀಂ ಕೋರ್ಟ್ ನೋಡಿಕೊಳ್ಬೇಕು. ಅಂದರೆ PIL ಎಂಬುದು ಕ್ರಮೇಣ ಖಾಸಗಿ ಆಸಕ್ತಿಯ ಮೊಕದ್ದಮೆಯಾಗಿ, ರಾಜಕೀಯ ಆಸಕ್ತಿಯ ಮೊಕದ್ದಮೆಯಾಗಿ ಅಥವಾ ಕೇವಲ ಪ್ರಚಾರದ ಆಸಕ್ತಿಯ ಮೊಕದ್ದಮೆಯಾಗಿ ಪರ್ಯವಸನಗೊಳ್ಳದಂತೆ ನ್ಯಾಯಾಲಯ ಎಚ್ಚರಿಕೆಯ ಕ್ರಮವನ್ನು ವಹಿಸಬೇಕು. ನೌ, ಟು ಪ್ರಿವೆಂಟ್ ದ ಅಬ್ಯೂಸ್ ಆಫ್ ದಿ ಪ್ರೋಸೆಸ್ ಆಫ್ ರೆಸಾರ್ಟಿಂಗ್ ಟು PIL, ಟು ಪ್ರಿವೆಂಟ್ ಅಂದರೆ ದುರ್ಬಳಕೆಯನ್ನು, PIL ದುರ್ಬಳಕೆಯನ್ನು ತಡೆಗಟ್ಟುವ ಕ್ರಮಗಳು, ಮೆಷರ್ಸ್ ಟು ಪ್ರಿವೆಂಟ್
abuse of PILI, measures to prevent the abuse of PILI. Andre PIL anna durbalake maduvalli tadegattuva kramagalu yavudu. So to prevent the abuse of the process of resorting PIL, the court should provide for procedural guidelines in their rules. En maduvantadu PIL na durbalakeyanna tadegattalu nyayalaya adakke sambandhapattante procedural vaidhanika margadarshanadalli sukta niyamagalanna serisbeku. So these rules should allow the legal practitioners, public institutions, NGOs are registered as non-profit organizations, legal aid clinics to be considered eligible to apply. Andre intaha niyamagalu nyayavadigalanna sarvajanika samsthegalanna labodesha rahita sanghatanegalanna kanunu sahaya needuva samsthegalanna intaha mokadame hoodalu arharendu nigadisabeku. And the applicant should also give in detail the impact of the PIL in maintaining human rights of a group of community. Iga intaha mokadame hooduvata PIL na parinamavagi yavude manava samudayada manava hakkugala ullangane yagadante bharavase needbeku athava aa sambandhavada sariyada mahitiyana needbeku. Next one, the next one PIL must also be screened to prevent too many litigations. Previously, litigation should be made punishable. Andre PILI hooduvata hattu halava antaha mokadamegalige avakashavagadante hakabeku. Teera kshullakavada mokadamegalanna hooduvaga aa kuritu doorudararige sukta shikshiyu dorakuvantirabeku. Idrinda PILI hooduvavaru bahala jagrutavagirabeku. And this will make the people filing PIL responsible and accountable. So it is a remedy which is available to many citizens at a cheaper cost, but it should not be used by a litigants as a means to file personal complaints. PILI ಎಂಬಂತದ್ದು ಸಾಮಾನ್ಯವಾಗಿ ಕಡಿಮೆ ಖರ್ಚಿನ ದರವಾಗಿರುವ ಕಾರಣ ಯಾವುದೇ ವ್ಯಕ್ತಿ ತನ್ನ ವೈಯಕ್ತಿಕ ದೂರನ್ನು ಸಾರ್ವಜನಿಕ ದೂರಾಗಿ ದಾಖಲಿಸುವ ಪ್ರಯತ್ನ ಮಾಡದಂತೆ ನೋಡಿಕೊಳ್ಬೇಕು. ಸೊ ದಿಸ್ ಇಸ್ ಅಬೌಟ್ PIL. ಸೊ ದೀಸ್ ಬೋತ್ ಆರ್ ಇಂಪಾರ್ಟೆಂಟ್ ಟಾಪಿಕ್ಸ್ ಯು ಹ್ಯಾವ್ ಟು ಫೋಕಸ್ ಫಾರ್ ಯುವರ್ ಎಕ್ಸಾಮ್ಸ್. ಇಫ್ ಯು ಹ್ಯಾವ್ ಎನಿ ಡೌಟ್ಸ್ ರಿಗಾರ್ಡಿಂಗ್ ದಿಸ್ ಯು ಕ್ಯಾನ್ ಕಾಂಟ್ಯಾಕ್ಟ್ ಮೀ. ಥ್ಯಾಂಕ್ ಯು ಡಿಯರ್ ಸ್ಟೂಡೆಂಟ್ಸ್.